ಇವತ್ತು ನೀವು ಹಿಂದೂಗಳಾಗಿದ್ದೀರಿ. ಇದರ ಅರ್ಥ ನಿಮ್ಮ ಅಜ್ಜ, ನಿಮ್ಮ ಮುತ್ತಜ್ಜ, ಅವರ ಅಜ್ಜ ಮಾಡಿರತಕ್ಕಂತಹ ಒಂದು ಮಹಾನ್ ಸಂಘರ್ಷ. ಯಾವ ಆದಿಲ್ ಶಾಹಿಗಳು, ಯಾವ ಕುತುಬ್ ಶಾಹಿಗಳು ಇವರೆಲ್ಲರೂ ಬಂದು ಹಿಂದೂಗಳನ್ನ ಹಿಡಿದು ಅವರ ನರಮೇಧವನ್ನ ಮಾಡಿ, ನೀವು ಮತಾಂತರವನ್ನ ಮಾಡದಿದ್ದರೆ, ನೀವು ಇಸ್ಲಾಂ ಅನ್ನ ಕಬೂಲು ಮಾಡದಿದ್ದರೆ ನಿಮ್ಮ ಶಿರಚ್ಛೇದನವನ್ನ ಮಾಡ್ತೇವೆ, ನಿಮ್ಮ ಹೆಣ್ಣು ಮಕ್ಕಳ ಮಾನಭಂಗವನ್ನ ಮಾಡ್ತೇವೆ, ನಿಮ್ಮ ಮಂದಿರಗಳನ್ನ ಒಡೆದು ಹಾಕ್ತೇವೆ, ನಿಮ್ಮನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ನಿಮಗೆ ಹೊಡೆಯುತ್ತೇವೆ ಅಂತ ಅಂದಾಗಲೂ ಕೂಡ ತಮ್ಮ ಧರ್ಮವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿರತಕ್ಕಂಥ ವೀರರಾದಂಥ ಶೂರರಾದಂಥ ವಂಶಜರ ಕುಡಿಯಾಗಿ ಇವತ್ತು ನೀವು ಇಳಿಕೊಳ್ಳುತ್ತಿದ್ದೀರಿ. ನಿಮ್ಮ ತಂದೆ ತಾಯಿ, ನಿಮ್ಮ ಮುತ್ತಜ್ಜ ಒಂದು ವೇಳೆ ಆ ಒಂದು ಮತಾಂತರ ಮುಂದೆ ತನ್ನ ತಲೆಯನ್ನ ಬಾಗಿಸಿದ್ದ ಅಂತಂದ್ರೆ, ಇವತ್ತು ಇಲ್ಲಿ ಯಾರೋ ರಾಮ ಇರೋದಿಲ್ಲಾಗಿತ್ತು, ಯಾರೋ ಕೃಷ್ಣ ಇರೋದಿಲ್ಲಾಗಿತ್ತು, ಯಾರೋ ಗೋವಿಂದ ಇರೋದಿಲ್ಲಾಗಿತ್ತು, ಯಾರೋ ಒಬ್ಬ ಕಾಸಿಮ್ ಆಗಿರ್ತಿದ್ದ, ಯಾವುದೋ ಒಬ್ಬ ಮೊಹಮ್ಮದ್ ಆಗಿರ್ತಿದ್ದ. ಆದ್ರೆ ಇವತ್ತು ನಿಮ್ಮ ಹಿರಿಯರು ಮಾಡಿರುವಂತಹ ಒಂದು ಧೈರ್ಯ, ಶೌರ್ಯ, ಧರ್ಮದ ಪರವಾಗಿ ಅವರು ತೋರಿಸಿರ್ತಕ್ಕಂಥ ನಿಷ್ಠೆ, ಇವತ್ತು ನಾವು ಇವತ್ತಿಗೂ ನಮ್ಮ ಹಣೆಯ ಮೇಲೆ ನಾವು ತಿಲಕವನ್ನ ಇಡುವಂತಹ ಒಂದು ಸೌಭಾಗ್ಯವನ್ನು ನಮಗೆ ಕೊಟ್ಟಿದೆ. ಹಾಗಾಗಿ ಇಲ್ಲಿ ನೆರೆದಿರತಕ್ಕಂಥ ಪ್ರತಿಯೊಬ್ಬ ಹಿಂದುವಿನ ಮನೆಯ ಹಳೆಯ ಕಥೆಯನ್ನ ನೀವು ತೆಗೆದರೆ ಅಲ್ಲಿ ರಕ್ತದಿಂದ ಬರೆದಂತಹ ಹಲವಾರು ಕಥೆಗಳು ನಿಮಗೆ ಸಿಗ್ತವೆ.